ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಹಾಬೀಸ್ ವರ್ಲ್ಡ್ಗೆ ಸ್ವಾಗತ. ನಾವು ಫಸ್ಟ್ ಟೈಮ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವೀಡಿಯೋ ಬಂದು ತುಂಬ ಶಾರ್ಟ್ ಆಗಿರುತ್ತೆ. ಏನಂದರೆ ಬರ್ಡ್ಸ್ದು ಫುಡ್ ಬೌಲ್ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ, ಮತ್ತು ಅದ್ರದ್ದು ಕ್ವಾಲಿಟಿ ಮತ್ತು ಪ್ಯಾಕಿಂಗ್ ಎಲ್ಲ ಹೇಳ್ತೀವಿ. ಅಮೆಝಾನಲ್ಲಿ 3 days ಮುಂಚೆನೇ ಆರ್ಡ್ರ್ ಮಾಡ್ಕೊಂಡಿದ್ದೀವಿ ಇದನ್ನು. ಸೊ ಬನ್ನಿ ಇವತ್ತು ಅನ್ಬಾಕ್ಸಿಂಗ್ ಮಾಡಿ ಹೇಗಿದೆ ಅಂತ ಹೇಳ್ತೀವಿ. ಸೊ ಬನ್ನಿ ಎಲ್ಲರೂ ವೀಡಿಯೋದಲ್ಲಿ ಹೋಗೋಣ. ಒಂದು ಪ್ಯಾಕಿಂಗಲ್ಲಿ 3 ಬೌಲ್ ಇದೆ. ಸೊ ನಾವು ಬಂದು 500 ml ತೊಗೊಂಡಿದ್ದೀವಿ. ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಅನಿಸುತ್ತೆ ಅದನ್ನು ಪರ್ಚೇಸ್ ಮಾಡ್ಕೋಬೋದು. ಸೊ ಇದರಲ್ಲಿ ಒಂದು ರಿಂಗು ಮತ್ತು ಒಂದು ಬೌಲು, ಇಷ್ಟು ಅಟ್ಯಾಚ್ಮೆಂಟ್ಸ್ ಅದ್ರದ್ದು, ಮತ್ತು ಅದ್ರದ್ದು ಸ್ಕ್ರೂಸ್ ಅದೆಲ್ಲ ಕೊಟ್ಟಿರ್ತಾರೆ. ಇದ್ರದ್ದು MRP ಬಂದುಬಿಟ್ಟು 345 ಇದೆ ಕಾವ್ರಿ ಬರೀ. ಇದು ನಮಗೆ ಒಂದು ಬೌಲು ಪರ್ಚೇಸ್ ಮಾಡಿದಾಗ 120 ರೂಪೀಸ್ ಬಂದಿದೆ. ನಾವು ಹೊರಗಡೆ ಎಲ್ಲ ಚೆಕ್ ಮಾಡಿದಾಗ 180 ರೂಪೀಸ್ ಆ ಥರ ಎಲ್ಲ ಹೇಳಿದರು. ಸೊ ನಾವು ಆನ್ಲೈನಲ್ಲಿ ನೋಡಿದಾಗ ಕಮ್ಮಿ ಇತ್ತು. ಸೊ ಅದಕ್ಕೆ ನಿಮಗೂ ತೋರಿಸೋಣ ಅಂತ ಮಾಡಿದ್ದೀವಿ. ಮತ್ತು ಇದ್ರದ್ದು ಕ್ವಾಲಿಟಿ ಬಂದು ಓಕೆ, ಪರವಾಗಿಲ್ಲ ಅಂತ ಹೇಳ್ಬೋದು. ತುಂಬ ಗುಡ್ ಕ್ವಾಲಿಟಿ ಅಂತಲೇ ಹೇಳೋಕ್ಕಾಗಲ್ಲ. ಬಟ್ ರಿಂಗೆಲ್ಲ ಅಟ್ಯಾಚ್ಮೆಂಟ್ಸ್ ಎಲ್ಲ ಚೆನ್ನಾಗೇ ಇದೆ. ಅಮೆಝಾನ್ ಅವ್ರು ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಇದ್ರದ್ದು ಅಟ್ಯಾಚ್ಮೆಂಟ್ಸ್ ಹೆಂಗೆ ಮಾಡೋದು ಅಂತ ನಾವು ತೋರಿಸ್ಕೊಡ್ತೇವೆ. ಸೊ ಫಸ್ಟು ಬಂದು ನಾವು ಇದ್ರದ್ದು ಸ್ಕ್ರೂ ತೊಗೋಬೇಕು, ಆಚೆ ತೊಗೋಬೇಕು, ಮತ್ತು ಒಂದು ವಾಷರ್ ತೊಗೋಬೇಕು, ಇನ್ನೊಂದು ವಾಷರ್ ಅಲ್ಲೇ ಬಿಟ್ಕೋಬೇಕು. ಫಸ್ಟು ಈ ರಿಂಗ್ನ ನಾವು ಮೆಶ್ಶಿಗೆ ಹೇಗೆ ಅಟ್ಯಾಚ್ಮೆಂಟ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀವಿ ಬನ್ನಿ. ಸೊ ಹೀಗೆ ರಿಂಗ್ನ ಹಾಕೋತೀವಿ ಫಸ್ಟು. ಸೊ ನಮಗೆ ಎಲ್ಲಿಗೆ ಬೇಕು, ಯಾವ ಹೈಟಿಗೆ ಬೇಕು, ಮತ್ತು ಅವ್ರಿಗೆ ಕಂಫರ್ಟೇಬಲ್ ಆಗಿರಬೇಕು. ಮತ್ತು ನಮಗೆ ಫುಡ್ ಹಾಕೋದಕ್ಕೂ ಕೈ ಅಲ್ಲಿ ತನಕ ತಲುಪಿ ನಮ್ಗೆ ಹಾಕೋ ಕಂಫರ್ಟೇಬಲ್ ಇರಬೇಕು, ಅವ್ರುಗಳಿಗೂ ತಿನ್ನೋಕ್ಕೂ ಕಂಫರ್ಟೇಬಲ್ ಇರಬೇಕು. ಸೊ ಫಸ್ಟು ವಾಷರ್ ಹಾಕ್ಕೋತೀವಿ, ಆಮೇಲೆ ಸ್ಕ್ರೂ ಟೈಟ್ ಮಾಡ್ಕೋತೀವಿ. ಅಡ್ಜಸ್ಟ್ ಮಾಡ್ಕೊಳ್ಳಿ ನಿಮಗೆ ಯಾವ ಹೈಟಿಗೆ ಬೇಕೋ ಅಲ್ಲಿಗೆ. ಫಸ್ಟು ನೀಟಾಗಿ ಫಿಕ್ಸ್ ಮಾಡ್ಕೊಳ್ಳಿ, ಮತ್ತು ಸ್ಕ್ರೂ ಟೈಟ್ ಮಾಡ್ಕೊಳ್ಳಿ. ಮತ್ತು ಅದನ್ನು ಚೆಕ್ ಮಾಡಬೇಕು ಹೇಗೆ ಟೈಟಾಗಿದೆಯಾ ಇಲ್ವ ಅಂತ ಒಂದ್ಸಲ. ಯಾಕಂದರೆ ಅವುಗಳಲ್ಲಿ ತುಂಬ ತರಲೆಗಳು ನಿಂತ್ಕೊಂಡು ಆಟ ಆಡೋದು, ಕಿತ್ತಾಕೋದು ಏನೋ ಒಂದು ಮಾಡ್ತಾ ಇರ್ತವೆ. ಸೊ ಸೇಫ್ಟಿ ಫಸ್ಟ್ ನೋಡ್ಕೊಳ್ಳಿ. ಮತ್ತು ಶಾರ್ಪ್ ಎಡ್ಜಸ್ ಏನಾದರೂ ಇದ್ದರೆ ಟ್ರಿಮ್ ಏನಾದ್ರು ಮಾಡ್ಕೊಳ್ಳಿ. ಆ ಥರ ಏನೂ ಇರೋಲ್ಲ. ಐಟಮ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ನೋಡಿ, ಈ ಥರ ರಿಂಗ್ ಫಿಕ್ಸ್ ಮಾಡಿಕೊಂಡು ಬೌಲ್ ಹಾಕ್ಕೊಳ್ಳಿ. ಸೊ ಅಲ್ಲಿಗೆ ಇದ್ರದ್ದು ಅಟ್ಯಾಚ್ಮೆಂಟ್ಸ್ ಮುಗೀತು. ಸೊ ನೋಡಿ, ಇವರಿಬ್ಬರನ್ನ ತೋರಿಸ್ತಾ ಇದ್ದೀವಿ. ಇವರೊಬ್ಬರು ಡಿಯೋ ಅಂತ, ಇನ್ನೊಬ್ರು ಇದ್ದಾರೆ ರಿಯಾ ಅಂತ. ಇಬ್ಬರು ಹೆವಿ ತರಲೆಗಳು. ಫುಡ್ ಹಾಕ್ತಾಯಿದ್ದೀವಿ, ಚೆಕ್ ಮಾಡೋಣ. ಫುಡ್ ಹಾಕಿ ಚೆಕ್ ಮಾಡೋಣ ಹೇಗೆ ಅವ್ರು ಕೋಆಪ್ರೇಟಿವ್ ಆಗಿರ್ತಾರೆ ಅನ್ನೋದನ್ನ. ಬಂದ ನೋಡಿ, ಇವನು ಬಂದಿದ ತಕ್ಷಣ ಇನ್ನೊಬ್ಳು ಬರ್ತಾರೆ ರಿಯಾ ಅಂತ. ಅವರು ಕಂಫರ್ಟೇಬಲ್ ಆಗಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಏನಾದ್ರು ಪ್ರಾಬ್ಲಮ್ಸಲ್ಲಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀವಿ. ಹಾಗೆ ನಮ್ಮ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಸೊ ಯಾರಿಗಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.